ಸೂರ್ಯೋ ಯತ್ರ ಸದಾ ಪ್ರಕಾಶಮಧಿಕಂ ಧತ್ತೆ ದಿವಾರಾತ್ರಿಷು ಧರ್ಮೋ ಯತ್ರ ಸದಾ ಸ್ಥಿತೋ ಮುನಿಜನಾಃ ಸಂತೋಪಿ ಭೂಷಾ ವಿಭೋ ಗಂಗಾ ಯತ್ರ ಸುಶೀತಲಾ ಸರಿದಪಿ ಪುಣ್ಯಾ ಹಿಮಾಲಶ್ಚ ಯಃ ವೇದ ಯತ್ರ ಪ್ರಕಾಶಿತಾ ಋಷಿಗಣಾ ಜ್ಞಾನಂ ಮುದಾ ವದತಿ. ಯಾವ ದೇಶದಲ್ಲಿ ಸೂರ್ಯನು ಹಗಲು ರಾತ್ರಿ ಎಂಬ ವ್ಯತ್ಯಾಸವಿಲ್ಲದಂತೆ ಸದಾ ತನ್ನ ಉಜ್ವಲ ಪ್ರಕಾಶವನ್ನು ಹರಡಿಸುತ್ತಾನೆಯೋ, ಯಾವ ದೇಶದಲ್ಲಿ ಧರ್ಮವು ಸದಾಕಾಲ ಅಚಲವಾಗಿ ಸ್ಥಿರವಿದ್ದು ಮತ್ತು ಅಲ್ಲಿರುವ ಮಹಾಮುನಿಗಳೇ ಅಲ್ಲಿನ ಅಲಂಕಾರವಾಗಿದ್ದಾರೆಯೋ, ಯಾವ ದೇಶದಲ್ಲಿ ಗಂಗೆಯಂತಹ ಶೀತಲ ಮತ್ತು ಪುಣ್ಯ ನದಿಗಳು ಹರಿಯುತ್ತವೆಯೋ, ಯಾವ ದೇಶದಲ್ಲಿ ಹಿಮಾಲಯದಂಥ ಪರ್ವತ ತೇಜಸ್ವಿಯಾದ ತಾಣೆಯಾಗಿದೆವೆಯೋ, ಯಾವ ದೇಶದಲ್ಲಿ ವೇದಗಳು ತಮ್ಮ ದಿವ್ಯ ಜ್ಯೋತಿಯನ್ನು ಹರಡುತ್ತವೆಯೋ, ಯಾವ ದೇಶದಲ್ಲಿ ಮುನಿಗಳು ತಮ್ಮ ಜ್ಞಾನವನ್ನು ಆನಂದಭರಿತವಾಗಿ ಉಪದೇಶಿಸುತ್ತಾರೆಯೋ ಆ ಪುಣ್ಯಭೂಮಿಯೇ ಭಾರತ. ಈ ಭಾರತವನ್ನು ಕೊಂಡಾಡುವ ಒಂದು ಗೀತೆಯನ್ನು ನಮ್ಮ ಮಕ್ಕಳು ಪ್ರದರ್ಶಿಸುತ್ತಾರೆ. ಈ ಹಾಡನ್ನು ಸಂಸ್ಕೃತ ಭಾರತೀಯ ಸಹಸಂಸ್ಥಾಪಕರಾದ ಶ್ರೀಯುತ ಜನಾರ್ದನ ಹೆಗಡೆಯವರು ರಚಿಸಿದ್ದಾರೆ. ಈ ಹಾಡಿನಲ್ಲಿ ನಮ್ಮ ನಾಡನ್ನು ತಾಯಿಯಾಗಿ ಮತ್ತು ಪ್ರತಿ ಬಾಲಕ ಬಾಲಕಿಯರನ್ನು ದೈವೀ ಸ್ವರೂಪವೆಂದು ಮತ್ತು ಪ್ರತಿ ಕೆಲಸವನ್ನು ಈಶ್ವರನ ಸೇವೆ ಎಂದು ಪರಿಗಣಿಸಲಾಗಿದೆ. ಮೃದಪಿಚ ಚಂದನಂ ಎನ್ನುವ ಈ ಹಾಡನ್ನು ಮಕ್ಕಳು ಈಗ ಪ್ರಸ್ತುತಪಡಿಸುತ್ತಾರೆ.